ಅರೆ ಅರೆ ತಮ್ಮ, ಇವತ್ ಬಾಬಾ ಶ್ರೀಮತದ ಬಗ್ಗೆ ಹೇಳ್ತಾ ಇದ್ದಾರೆ. ಶ್ರೀಮತ ಹೇಳುತ್ತಂತೆ ವಿದ್ಯೆಯ ಕಡೆ ಸಂಪೂರ್ಣ ಗಮನ ಕೊಡಬೇಕು. ಓಡುತ್ತಾ ಬರೆಯುತ್ತಾ ಯಾವುದೇ ಕಾರ್ಯವನ್ನ ಮಾಡ್ತಾ ಈ ಬಾಬುರನ್ನ ನೆನಪು ಮಾಡ್ತೀವಿ ಅಂತ ಹೇಳಿದಾಗ ನವಾಬರಾಗ್ತೀವಂತೆ. ಅಂದ್ರೆ ಪರಮಾತ್ಮನ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಗಳು ಆಗ್ತೀವಿ ಅನ್ನೋ ಒಂದು ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಆ ಕಾರಣ ನಮ್ಮ ಮೇಲೆ ಇರುವಂತ ನಂಬಿಕೆ ಇಲ್ಲದಿದ್ರೆ ಕೋಟಿ ದೇವರಲ್ಲಿ ಇಟ್ಟ ನಂಬಿಕೆಗೆ ಫಲವಿಲ್ಲ. ನಮ್ಮಲ್ಲಿ ನಮಗೆ ಯಾವಾಗ ನಂಬಿಕೆ ಬರುತ್ತೋ ಆಗ ಎಂತಹ ಅಸಾಧ್ಯ ಕೆಲಸವನ್ನು ಕೂಡ ನಾವು ಮಾಡ್ಬೋದಂತೆ. ಎಷ್ಟು ಚೆನ್ನಾಗಿದೆ ನೋಡೋ. ಓಂ ಶಾಂತಿ ಅಣ್ಣ. ಅಣ್ಣ, ಬಾಬರ್ ಇವತ್ತು ಸರ್ವಿಸ್ ಯಾಕೆ ವೃದ್ಧಿ ಆಗಲ್ಲ ಅಂತ ಕಾರಣ ತಿಳಿಸಿದ್ದಾರೆ. ಯಾಕೆ ಅಂದ್ರೆ ಸರ್ವಿಸ್ ಮಾಡೋ ಮಕ್ಕಳಲ್ಲಿ ದೇಹಾಭಿಮಾನ ಬಂದ್ಬಿಡುತ್ತಂತೆ. ಸ್ವಲ್ಪ ಸರ್ವಿಸ್ ಮಾಡಿದ್ರು ನಾನು ಇಂಥವ್ರಿಗೆ ಜ್ಞಾನ ಕೊಟ್ಟೆ ಅಂತ ನಶೆ ಏರ್ಬಿಡುತ್ತೆ. ಆಗ ಸರ್ವಿಸ್ ವೃದ್ಧಿ ಆಗೋದಿಲ್ಲ ಅಂತೆ. ತಂದೆಯೇ ಬುದ್ಧಿಗೆ ಪ್ರೇರಣೆ ಕೊಟ್ಟಿದ್ದಾರೆ ಎಂಬುದನ್ನ ಮಕ್ಕಳು ಮರ್ತು ಹೋಗ್ಬಿಡ್ತಾರೆ. ದೇಹಾಭಿಮಾನವೇ ಸೇವೆ ವೃದ್ಧಿ ಆಗೋದಕ್ಕೆ ಬಿಡೋದಿಲ್ಲ. ಆದ್ರಿಂದ ತಂದೆಯು ಪದೇ ಪದೇ ಯುಕ್ತಿಯನ್ನ ತಿಳಿಸ್ತಾ ಇರ್ತಾರೆ, ದೇಹಿಭಿಮಾನಿ ಭವ ಅಂತ. ಲೇ ತಮ್ಮ, ನಮಗೆ ಬಾಬಾ ಬಂದು ರಾಜ್ಯ ಭಾಗ್ಯವನ್ನ ಕೊಡ್ತಾ ಇದ್ದಾರೆ. ನಾವು ಮಕ್ಕಳಿಗೆ ಅಷ್ಟೊಂದು ನಶೆ ಇರಬೇಕು ಅನ್ನೋ ಒಂದು ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಮತ್ತೆ ದೈವಿ ಗುಣಗಳನ್ನ ಧಾರಣೆಯನ್ನು ಮಾಡ್ಕೊಳ್ಬೇಕು. ಒಂದು ವೇಳೆ ತಂದೆ ನೋಡ್ತಾರೆ ಮಕ್ಕಳು ದೈವಿ ಗುಣಗಳನ್ನ ಧಾರಣೆ ಮಾಡ್ಕೊಳ್ಳೋದಿಲ್ಲ ಅಂದ್ರೆ ಇವರು ದುರಾದೃಷ್ಟರು ಅನ್ನೋ ಒಂದು ರೀತಿಯಲ್ಲಿ ಹೇಳ್ತಾರೆ. ಓದದಿದ್ರೆ ತಿಳ್ಕೊಳ್ಳಿ, ತಮ್ಮ ಕಾಲಿನ ಮೇಲೆ ತಾವೇ ಕೊಡಲಿಯನ್ನ ಹಾಕೊಳ್ತೀವಂತೆ. ತಂದೆ ಎಷ್ಟು ಸಹಜವಾಗಿ ತಿಳಿಸ್ತಾರೆ. ತಂದೆ ರಾಜಯೋಗವನ್ನ ಕಲಿಸ್ತಾ ಇದ್ದಾರೆ. ಆ ಕಾರಣ ಮಕ್ಕಳು ಇಲ್ಲೇ ದೈವಿ ಗುಣಗಳನ್ನ ಧಾರಣೆ ಮಾಡ್ಕೊಳ್ಬೇಕು. ಸತ್ಯಯುಗದಲ್ಲಿ ಹೋಗಿ ಮಾಡ್ಕೊಳ್ಳೋದಲ್ಲ. ಯಾರು ಧಾರಣೆ ಮಾಡ್ತಾರೆ, ಅನ್ಯರಿಗೆ ಮಾಡಿಸ್ತಾರೆ, ಅವರಿಗೆ ಬಹಳ ಖುಷಿ ಇರುತ್ತೆ. ತಂದೆ ಸರ್ವಶ್ರೇಷ್ಠ ಮೂಲವತನದ ನಿವಾಸಿಯಾಗಿದ್ದಾರೆ. ಸೂಕ್ಷ್ಮ ವತನವಾಸಿಗಳಿಗೆ ದೇವತೆಗಳು ಅಂತ ಹೇಳಲಾಗತ್ತೆ. ಮತ್ತು ಇಲ್ಲಿ ಮನುಷ್ಯರಿದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಬಾಬಾ ತಿಳಿಸ್ತಿದ್ದಾರೆ ತಮ್ಮ. ಹನಿ ಹನಿಯು ಸೇರಿ ಹೇಗೆ ಹಳ್ಳ ಆಗುತ್ತೋ ಅದೇ ರೀತಿ ನಾವು ನಮ್ಮಲ್ಲಿ ಮಾಡಿಕೊಳ್ಳುವಂತಹ ಚಿಕ್ಕ ಚಿಕ್ಕ ಬದಲಾವಣೆಗಳು ಕೂಡ ಮುಂದೊಂದು ದಿನ ದೊಡ್ಡ ಯಶಸ್ಸನ್ನ ನೀಡುತ್ತೆ ಅನ್ನೋ ಒಂದು ರೀತಿಯಲ್ಲಿ ಬಾಬಾ ತಿಳಿಸ್ತಾರೆ ತಮ್ಮ. ಸದಾ ಪರಂಧಾಮದಲ್ಲಿರುವಂತಹ ಸರ್ವಶ್ರೇಷ್ಠ ತಂದೆ ಒಬ್ಬರೇ ಆಗಿದ್ದಾರೆ. ಆ ಶಿವ ತಂದೆ ಕೆಳಗಂಡೆ ವಿಷ್ಣುವಿನ ಚಿತ್ರ ಇರುತ್ತೆ. ನಮ್ಮ ಶಿವ ತಂದೆಯು ವಿಷ್ಣುಪುರಿಯ ಮಾಲೀಕರನ್ನಾಗಿ ಮಾಡ್ತಾರೆ ಅಂತ ಈ ಚಿತ್ರದ ಮೂಲಕ ತಿಳ್ಕೊಳ್ಬೇಕು, ಅನ್ಯರಿಗೂ ತಿಳಿಸ್ಕೊಡ್ಬೇಕು ಅಂತ ಬಾಬಾರು ಹೇಳ್ತಿದ್ದಾರೆ. ವಿಷ್ಣು ಅಂತಂದ್ರೆ ಲಕ್ಷ್ಮೀನಾರಾಯಣ, ಇವರ ಕಂಬೈನ್ ರೂಪವೇ ವಿಷ್ಣು ಆಗಿದೆ. ಇದು ನಮ್ಮ ಗುರಿ ಧ್ಯೇಯ ಆಗಿದೆ. ಬುದ್ಧಿಯಲ್ಲಿರ್ಬೇಕು ತಂದೆಯು ನಿರಾಕಾರನಾಗಿದ್ದಾರೆ. ಆದ್ಮೇಲೆ ನಮ್ಗೆ ಹೇಗೆ ಓದಿಸೋರು? ಆದ್ದರಿಂದ ಬ್ರಹ್ಮನ ಚಿತ್ರವನ್ನ ತೋರಿಸ್ತಾರೆ. ತಂದೆಯು ನಮ್ಮನ್ನ ಬ್ರಹ್ಮಾವರ ಮೂಲಕ ವಿಷ್ಣುಪುರಿಯ ಮಾಲೀಕರನ್ನ ಮಾಡ್ತಿದ್ದಾರೆ. ನಂಗೆ ಈ ನಿಶ್ಚಯ ಕೂಡ ಇದ್ದರೆ ನಾವು ವಿದ್ಯಾರ್ಥಿಗಳಾಗಿದ್ದೀವಿ ಅನ್ನೋದು ನೆನಪಿರುತ್ತೆ. ಸೋತೆ ಅಂತ ಹೇಳಿ ನಾನ್ ಮುಂದಿಟ್ಟಂತ ಹೆಜ್ಜೆಯನ್ನ ಹಿಂದಿಡಬಾರ್ದು. ಏಕೆಂದ್ರೆ ಯಾರಿಗ್ ಗೊತ್ತೋ ಆ ಹೆಜ್ಜೆ ನಿನ್ನ ಇತಿಹಾಸವನ್ನೇ ಸೃಷ್ಟಿ ಮಾಡುವಂತಹ ಹೆಜ್ಜೆಯಾಗಿರ್ಬೋದು. ಆ ಕಾರಣ ಸತ್ಯುಗದಲ್ಲಿ ತಮ್ಮ ನಮ್ ರಾಜ್ಯ ಇತ್ತು. ಈಗ ಪುನಃ ಸತ್ಯುಗದಲ್ಲಿ ಹೋಗುವುದಕ್ಕೆ ನಮಗೆ ಕಲ್ಪದ ಇಂದಿನ ತರಹ ಪುರುಷಾರ್ಥ ನಡೆಯುತ್ತೆ. ನಾವು ಮಕ್ಕಳು ಪ್ರತಿಯೊಂದು ಧರ್ಮದ ಆದಿ ಮಧ್ಯ ಅಂತ್ಯವನ್ನ ತಿಳ್ಕೊಂಡಿದೀವಿ. ಕ್ರಿಶ್ಚಿಯನ್ ಧರ್ಮ ಯಾವಾಗ ಸ್ಥಾಪನೆ ಆಗತ್ತೆ, ಹೇಗಾಗತ್ತೆ, ಹೇಗ್ ವೃದ್ಧಿ ಆಗತ್ತೆ, ಈ ವೃಕ್ಷದಲ್ಲಿ ಸ್ಪಷ್ಟವಾಗಿ ತೋರಿಸಲಾಗಿದೆ. ಹೊಸಬ್ರು ಬರ್ತಾರೆ ಅಂತ ಹೇಳಿದಾಗ ಅವರು ರಂಬೆ ಕೊಂಬೆಗಳಿದ್ದಂತೆ. ಅವರಲ್ಲಿ ಎಷ್ಟು ಎಲೆಗಳಿರ್ಬಹುದು? ಬಹಳ ಕಡಿಮೆ ಇರುತ್ತೆ. ಪ್ರಜಾಪಿತ ಬ್ರಹ್ಮನನ್ನ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅಂತ ಹೇಳ್ತಾರೆ. ಮೊದಲು ದೇವಿ ದೇವತಾ ಧರ್ಮ ಇರುತ್ತೆ, ನಂತರ ಅನ್ಯ ಮನೆತನಗಳು ಉಟ್ಕೊಳ್ಳುತ್ತೆ. ಈಗ ಅಂತ್ಯದಲ್ಲಿ ವೃಕ್ಷ ಅನ್ನೋದು ಜಡ್ಜಡೀಭೂತ ಸ್ಥಿತಿಯನ್ನ ಹೊಂದ್ಕೊಂಡಿದೆ. ಮನುಷ್ಯರಿಗೆ ಈ ಸೃಷ್ಟಿ ರೂಪಿ ವೃಕ್ಷದ ಬಗ್ಗೆ ತಿಳಿದೇ ಇಲ್ಲ. ಇದು ಅನಾದಿ ಅವಿನಾಶಿ ನಾಟಕ. ಇದರಲ್ಲಿ ಒಂದು ಸೆಕೆಂಡಿನ ವ್ಯತ್ಯಾಸ ಆಗೋದಕ್ಕೆ ಸಾಧ್ಯ ಇಲ್ಲ. ಈ ವೃಕ್ಷದ ಆಯಸ್ಸು ಫಿಕ್ಸ್ ಆಗಿದೆ.
ಇದು ಮನುಷ್ಯ ಸೃಷ್ಟಿ ರೂಪಿ ಬೇಹದ್ದಿನ ನಾಟಕ. ಇಲ್ಲಿ ನಾವು ಪಾತ್ರವನ್ನ ಅಭಿನಯಿಸೋದಕ್ಕೆ ಬರ್ತೀವಿ. ಈ ಜ್ಞಾನವನ್ನ ತಂದೆನೇ ತಿಳಿಸ್ತಾರೆ ಅನ್ನೋ ಒಂದು ರೀತಿಯಲ್ಲಿ ಬಾಬಾ ತಿಳಿಸ್ತಿದ್ದಾರೆ ತಮ್ಮ. ಬಾಬಾ ಅವ್ರು ತಿಳಿಸಿದರೆ ಸೂಕ್ಷ್ಮ ವತನದಲ್ಲಿಯೂ ನೀವು ಬ್ರಹ್ಮಾವರನ ನೋಡ್ತೀರಿ. ಇವರಿಗೂ ಸಹ ನಾನು ಈ ರೀತಿ ಆಗ್ತಿದ್ದೀನಿ ಅನ್ನುವಂತ ನಿಶ್ಚಯ ಇರುತ್ತೆ. ಜ್ಞಾನಪೂರ್ಣ ಶ್ರೀ ಶ್ರೀ ತಂದೆಯು ಇವರಿಗೆ ಓದಿಸಿ ಇಂತಹ ಲಕ್ಷ್ಮೀನಾರಾಯಣರಾಗಿ ಮಾಡ್ತಾರೆ. ಇವರ ಮಕ್ಕಳಾದ ನೀವು ಸಹ ಭಗವಾನ್ ಭಗವತಿ ಆಗ್ತೀರಿ. ಭಗವಂತನ ಮೂಲಕ ನೀವು ಈ ಭಗವಾನ್ ಭಗವತಿ ಆಗ್ತಿದ್ದೀರಿ, ಪ್ರಜೆಗಳು ಆಗ್ತೀರಿ. ಆದ್ರೆ ಅವರಿಗೆ ಭಗವಾನ್ ಭಗವತಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ದೇವಿ ದೇವತೆಗಳು ಅಂತ ಹೇಳಾಗತ್ತೆ. ಆದರೂ ಮುಖ್ಯವಾಗಿ ಲಕ್ಷ್ಮೀನಾರಾಯಣರನ್ನ ಭಗವಾನ್ ಭಗವತಿ ಅಂತ ಹೇಳ್ಬಿಡ್ತಾರೆ. ಇವರು ಎಲ್ಲರಿಗಿಂತ ಶ್ರೇಷ್ಠ ಪುರುಷಾರ್ಥ ಮಾಡಿ ಈ ಪದವಿನ ಪಡ್ಕೊಳ್ತಾರೆ. ಎಲ್ಲರಿಗೂ ಭಗವಾನ್ ಭಗವತಿ ಅಂತ ಹೇಳೋದಿಲ್ಲ. ನಂಬರ್ 1 ಇರುವವರ ಗಾಯನವೇ ಹಾಡಲಾಗುತ್ತೆ. ಸರ್ವನ ಸಂಪನ್ನರು, ಶೋಲಕಲಾ ಸಂಪೂರ್ಣನು, ಸಂಪೂರ್ಣ ನಿರ್ವಿಕಾರಿ, ಮರ್ಯಾದಾ ಪುರುಷೋತ್ತಮು, ಮತ್ಯಾವುದೇ ಧರ್ಮದವರಿಗೆ ಈ ಮಹಿಮೆ ಇಲ್ಲ. ಇದು ಮಾಡಲ್ಪಟ್ಟಿರುವಂತಹ ನಾಟಕ ಅನ್ನೋದನ್ನು ಸಹ ಯಾರೂ ಹೇಳೋದಿಲ್ಲ. ಮೊದಲು ದೈವಿ ಮನೆತನ ಇರುತ್ತೆ, ನಂತರ ಅನ್ಯ ಧರ್ಮದವರು ಬರ್ತಾರೆ. ನಾವು ಮಕ್ಕಳಿಗೆ ಈಗ ಪುರುಷಾರ್ಥ ಮಾಡಿಸಲಾಗತ್ತೆ. ಯಾರ ಪಾತ್ರ ಇರುತ್ತೋ ಅವರೇ ಸ್ವರ್ಗದಲ್ಲಿ ಬರ್ತಾರೆ ಅಂತನ್ನ. ಒಳ್ಳೆ ಗುಣ ಮನಸ್ಸಿನ ಆಸ್ತಿ, ಒಳ್ಳೆ ಪ್ರೀತಿ ಹೃದಯದ ಆಸ್ತಿ, ಒಳ್ಳೆ ಸಂಬಂಧ ಜೀವನದ ಆಸ್ತಿ. ಆ ಕಾರಣ ಜೀವನ ಅನ್ನೋದು ಚಿಕ್ಕದ್ದು. ಆ ಕಾರಣ ಯಾವತ್ತಿಗೂ ಕೂಡ ಯಾರನ್ನು ತಾತ್ಸಾರವಾಗಿ ಕಾಣಬಾರ್ದು ತಮ್ಮ. ಸತ್ಯಯುಗದಲ್ಲಿ ನಮ್ ರಾಜ್ಯ ಇತ್ತು, ಈಗ ಪುನಃ ಸತ್ಯಯುಗದಲ್ಲಿ ಹೋಗುವುದಕ್ಕೆ ಕಲ್ಪದ ಇಂದಿನ ತರಹ ಪುರುಷಾರ್ಥ ನಡೆಯುತ್ತೆ. ನಾವು ಮಕ್ಕಳು ಪ್ರತಿಯೊಂದು ಧರ್ಮದ ಆದಿ ಮಧ್ಯ ಅಂತ್ಯವನ್ನ ತಿಳ್ಕೊಂಡಿದ್ದೀವಿ. ಕ್ರಿಶ್ಚಿಯನ್ ಧರ್ಮ ಯಾವಾಗ ಸ್ಥಾಪನೆ ಆಗತ್ತೆ, ಹೇಗಾಗತ್ತೆ, ಹೇಗ್ ವೃದ್ಧಿ ಆಗತ್ತೆ, ಈ ವೃಕ್ಷದಲ್ಲಿ ಸ್ಪಷ್ಟವಾಗಿ ತೋರಿಸಲಾಗಿದೆ. ಹೊಸಬ್ರು ಬರ್ತಾರೆ ಅಂತ ಹೇಳಿದಾಗ ರೆಂಬೆ ಕೊಂಬೆಗಳಿದ್ದಂತೆ, ಅದರಲ್ಲಿ ಎಷ್ಟು ಎಲೆಗಳಿರ್ಬಹುದು, ಬಹಳ ಕಡಿಮೆ ಇರುತ್ತೆ. ಪ್ರಜಾಪಿತ ಬ್ರಹ್ಮನನ್ನ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅಂತ ಹೇಳ್ತಾರೆ. ಮೊದಲು ದೇವಿ ದೇವತಾ ಧರ್ಮ ಇರುತ್ತೆ, ನಂತರ ಅನ್ಯ ಮನೆತನಗಳು ಉಟ್ಕೊಳ್ಳುತ್ತೆ. ಈಗ ಅಂತ್ಯದಲ್ಲಿ ವೃಕ್ಷ ಜರ್ಜರೀಭೂತ ಸ್ಥಿತಿಯನ್ನ ಹೊಂದುತ್ತೆ. ಮನುಷ್ಯರಿಗೆ ಈ ಸೃಷ್ಟಿ ರೂಪಿ ವೃಕ್ಷದ ಬಗ್ಗೆ ತಿಳಿದೇ ಇಲ್ಲ. ಇದು ಅನಾದಿ ಅವಿನಾಶಿ ನಾಟಕ. ಇದರಲ್ಲಿ 1 ಸೆಕೆಂಡಿನ ವ್ಯತ್ಯಾಸ ಆಗೋದಕ್ಕೆ ಸಾಧ್ಯ ಇಲ್ಲ. ಈ ವೃಕ್ಷದ ಆಯಸ್ಸಂತೂ ಫಿಕ್ಸ್ ಆಗಿದೆ. ಇದು ಮನುಷ್ಯ ಸೃಷ್ಟಿ ರೂಪಿ ಬೇಹದ್ದಿನ ನಾಟಕ. ಇಲ್ಲಿ ನಾವು ಪಾತ್ರವನ್ನ ಅಭಿನಯಿಸೋದಕ್ಕೆ ಬರ್ತೀವಿ ಅನ್ನೋ ಒಂದು ರೀತಿಯಲ್ಲಿ ಬಾಬಾ ತಿಳಿಸ್ತಿದ್ದಾರೆ ತಮ್ಮ. ನಾವು ಮಕ್ಕಳು ಹೊಸ ಪ್ರಪಂಚದ ಸಾಕ್ಷಾತ್ಕಾರವನ್ನ ಮಾಡ್ತೀವಿ. ಈ ಹಳೆದರಿಂದ ಮನಸ್ಸನ್ನ ತೆಗಿಬೇಕು. ಎದ್ದೇಳಿ ಪ್ರಿಯತಮೆಯರೇ ಎದ್ದೇಳಿ ಅಂತ ಹಾಡಿದೆಯಲ್ವಾ. ಸೊ ತಂದೆಯು ನಮ್ಗೆ ಅದರ ಅರ್ಥವನ್ನ ತಿಳಿಸ್ತಾರೆ. ಮಕ್ಕಳೇ, ಈಗ ಹೊಸ ಪ್ರಪಂಚವು ಸ್ಥಾಪನೆ ಆಗ್ತಿದೆ. ಆದ್ರಿಂದ ಈಗ ನಿಮ್ಮ ಬುದ್ಧಿಯಲ್ಲಿ ಸ್ಮೃತಿಯು ಬಂದು ಬಿಟ್ಟಿದೆ. ನಮ್ಮದು ಈ ಡ್ರಾಮಾದಲ್ಲಿ ಅವಿನಾಶಿ ಪಾತ್ರ ಇದೆ. ನಾವು ಪುನಃ ಬರಲೇಬೇಕು. ಆದಿಂದ ಅಂತ್ಯದವರೆಗೆ ನಮ್ಮದೇ ಪಾತ್ರ ಇದೆ. ಅರ್ಧ ಕಲ್ಪ ನಂತರ ಅನ್ಯ ರಂಬೆ ಕೊಂಬೆಗಳು ಬರುತ್ತಿರುತ್ತವೆ. ಯಾವಾಗ ಚಿಗುರಿಕೆಯು ನಿಂತು ಹೋಗುತ್ತೋ ಆಗ ತಿಳ್ಕೊಳ್ಳಿ ಪರಮಧಾಮದಿಂದ ಬರೋದು ನಿಂತು ಹೋಗಿದೆ ಅಂತ. ನಂತರ ಇಲ್ಲಿಂದ ಮರಳಿ ಹೋಗೋದು ಆರಂಭ ಆಗುತ್ತೆ. ಅಂದ್ಮೇಲೆ ಎಷ್ಟು ಮಂದಿ ಆತ್ಮರು ಎಲ್ಲಿಗೆ ಹೋಗ್ತಾರೆ ಇದನ್ನ ನೀವು ಮಕ್ಕಳು ತಿಳ್ಕೊಂಡಿದ್ದೀರಿ. ಸತ್ಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತೆ. ಒಂದು ಮನೆತನದಿಂದ ನಂತರ ಎಷ್ಟೊಂದು ವೃದ್ಧಿ ಆಗುತ್ತೆ, ಎಷ್ಟು ದೊಡ್ಡ ವೃಕ್ಷವಾಗುತ್ತೆ. ಈಗ ಎಲ್ಲ ತಮ್ಮ ಪ್ರಧಾನ ಮನುಷ್ಯರ ನಾಟಕ ಆಗಿದೆ ಅಥವಾ ಮೂಲಿನ ಕಾಡಾಗಿದೆ ಅಣ್ಣ. ಬಾಬಾವರು ಸತ್ಯುಗ ಮತ್ತು ಕಲಿಯುಗದ ವರ್ಣನೆಯನ್ನ ಹೇಗೆ ಕಂಪ್ಯಾರಿಸನ್ ಮಾಡಿದ್ರಲ್ವಾ. ಯಾರೇ ಸರ್ವೀಸ್ ಅನ್ನ ಮಾಡ್ತಾರೆ ಅಂತ ಹೇಳಿದಾಗ ತಮ್ಮ ಗುಪ್ತವಾಗಿರೋದಕ್ಕೆ ಸಾಧ್ಯ ಇಲ್ಲ. ಅಂತ್ಯದಲ್ಲಿ ಖಂಡಿತ ಅದು ಪ್ರಭಾವ ಬೀರುತ್ತೆ. ಈಗಂತೂ ಮಕ್ಕಳ ಸ್ಥಿತಿ ಏರಿಳಿತವಾಗ್ತಾ ಇರುತ್ತೆ. ಸ್ವಲ್ಪ ಪರೀಕ್ಷೆಗಳು ಕೂಡ ಬಂತು ಅಂದ್ರೆ ಸಾಕು ಬಾಡ್ ಹೋಗ್ತಾರೆ. ನಮಗೂ ಸಹ ಅನ್ನಿಸ್ತಿರ್ಬೋದು, ಇಂದು ನಮ್ಮ ಸ್ಥಿತಿ ನೆನಪಿನಲ್ಲಿ ನಿಲ್ತಾ ಇಲ್ಲ. ಎಷ್ಟು ದಶೆಗಳಂತೂ ಬದಲಾಗ್ತಾ ಇರುತ್ತೆ. ಬೃಹಸ್ಪತಿಯ ದಶೆ ಇಳಿಯುತ್ತೆ ಅಂದ್ರೆ ಒಮ್ಮೆ ಕೆಳಗಡೆ ಬೀಳಿಸ್ಬಿಡುತ್ತೆ. ಕಾಯಿಲೆಯೂ ಕೂಡ ಕರ್ಮ ಭೋಗ. ಅವರು ಸರ್ವಿಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಪರಿಪೂರ್ಣರಂತೂ ಅಂತ್ಯದಲ್ಲೇ ಆಗ್ತೀವಿ. ಆದ್ರೆ ಸದಾ ಈ ನಶೆ ಇರಬೇಕು. ನಮ್ಮನ್ನ ಭಗವತಿಯರನ್ನಾಗಿ ಮಾಡೋದಕ್ಕೆ ಪರಂಪಿತ ಪರಮಾತ್ಮನೇ ಓದಿಸ್ತಾ ಇದ್ದಾರೆ. ಈಗ ಒಂದು ವೇಳೆ ಫೇಲ್ಯೂರ್ ಆಗ್ತೀವಿ ಅಂತ ಹೇಳಿದಾಗ ಕಲ್ಪಾಂತರ ಇದೇ ಪಾತ್ರ ಆಗತ್ತೆ ಅನ್ನೋ ಒಂದು ರೀತಿಯಲ್ಲೂ ಕೂಡ ಬಾಬಾ ತಿಳಿಸ್ತಿದ್ದಾರೆ ತಮ್ಮ. ಅಣ್ಣ, ಬಾಬಾ ತಿಳಿಸಿದರೆ ಹಿರಿಯ ವ್ಯಕ್ತಿಗಳಿಗೆ ಬಹಳ ಯುಕ್ತಿಯಿಂದ ತಿಳಿಸಬೇಕು. ಏಕೆಂದರೆ ಅವರಿಂದಲೇ ಪ್ರಭಾವ ಬೀರುತ್ತೆ ಮತ್ತು ವಾಹ ಆಗುತ್ತೆ. ಆದ್ರೆ ಮಕ್ಕಳು ಇನ್ನು ಯೋಗದ ಶಕ್ತಿನೂ ತುಂಬಿಸಿಕೊಳ್ಬೇಕಾಗಿದೆ. ಈಗ ತಂದೆ ಬಂದು ಪುರುಷಾರ್ಥ ಮಾಡಿಸ್ತಾರೆ, ಆದ್ರೂ ಸಹ ಅದೃಶ್ಯದಲ್ಲಿ ಇಲ್ಲ ಅಂದ್ರೆ ಶ್ರೀಮತದಂತೆ ನಡೆಯೋದೇ ಇಲ್ಲ. ಓದ್ತೀವಿ ಬರೀತೀವಿ ಅಂತಂದ್ರೆ ನಂಬರ್ ಆಗ್ಬಿಡ್ತೀವಿ, ಅಂದ್ರೆ ನವಾಬರ್ ಆಗ್ಬಿಡ್ತೀವಿ, ಅಂದ್ರೆ ರಾಜರಾಗ್ಬಿಡ್ತೀವಿ ಮತ್ತು ತಂದೆಯ ಹೃದಯವನ್ನ ಗೆಲ್ಬಿಡ್ತೀವಿ. ಎಲ್ಲಾ ಮಕ್ಕಳು ತಂದೆಯನ್ನ ಕರೀತಾರೆ. ಆ ತಂದೆ ಸಹ ಮಕ್ಕಳ ಹೃದಯವನ್ನ ಗೆದ್ಬಿಟ್ಟಿದ್ದಾರೆ. ತಂದೆಯು ಸೇವೆ ಮಾಡಿ ಮಕ್ಕಳನ್ನು ಎಷ್ಟು ಪವಿತ್ರವನ್ನ ಮಾಡಿದ್ದಾರೆ. ಸೇವೆ ಮಾಡುವುದಂತೂ ಕರ್ತವ್ಯ ಆಗಿದೆ. ಮ್ಯಾಗಝಿನ್ ಅಲ್ಲಿ ಬರೀಬಹುದು, ಇಂಥರು ಮರಣ ಹೊಂದಿದ್ರು, ನಥಿಂಗ್ ನ್ಯೂ. ಈ ಡ್ರಾಮಾದ ರಹಸ್ಯವನ್ನ ಬ್ರಾಹ್ಮಣರೇ ತಿಳ್ಕೊಳ್ತೀರಿ, ಶೂದ್ರರು ಏನನ್ನೂ ತಿಳ್ಕೊಳ್ಳೋದಿಲ್ಲ. ಅವರಿಗೆ ಸಂಶಯ ಬರ್ತಾ ಇರುತ್ತಂತೆ. ಶತ್ರುಗಳಿಲ್ಲವೆಂಬ ಚಿಂತಿಸಬೇಡಿ. ಸತ್ಯವನ್ನ ಹೇಳೋದಕ್ಕೆ ಶುರು ಮಾಡಿದ್ರೆ ತನ್ನಿಂತಾನೆ ಶತ್ರುಗಳು ಉಟ್ಕೊಳ್ತಾರೆ ತಮ್ಮ. ನಮ್ ಬುದ್ಧಿಯನ್ನ ಹದ್ದಿನಿಂದ ತೆಗೆದು ಬೇಹಿದ್ನಲ್ಲಿಟ್ಕೊಳ್ಬೇಕಂತೆ. ಅನ್ಯರನ್ನ ಬೇಹದಿನಲ್ಲಿ ತರಬೇಕಂತೆ. ಈ ಹಳೆಯ ಪ್ರಪಂಚದಿಂದ ಮನ್ಸನ್ನ ತೆಗಿಬೇಕಂತೆ. ಸದಾ ಖುಷಿಯಲ್ಲಿರ್ಬೇಕು ಅಂದ್ರೆ ಧಾರಣೆ ಮಾಡಬೇಕು ಮತ್ತು ಮಾಡಿಸ್ಬೇಕು. ನಮ್ಗೆ ಭಗವಂತ ಓದಿಸ್ತಾರೆ ಅನ್ನೋ ಒಂದು ನಶೆಯನ್ನ ಇಟ್ಕೊಳ್ಬೇಕು ಅನ್ನೋ ಒಂದು ರೀತಿಯಲ್ಲಿ ಬಾಬಾ ತಿಳಿಸ್ತಿದ್ದಾರೆ ತಮ್ಮ. ಈ ಅಣ್ಣನ ಕಡೆಯಿಂದ ಓಂ ಶಾಂತಿ. ಅಣ್ಣ, ತಪಸ್ಸಿನ ಮೂಲಕ ನಮ್ಮ ವಿಕರ್ಮಗಳ ಅಥವಾ ತಮೋ ಗುಣದ ಸಂಸ್ಕಾರವನ್ನ ಭಸ್ಮ ಮಾಡ್ಕೊಳ್ಬೇಕಂತೆ. ಆಗ್ಲೇ ನಾವು ತಪಸ್ಸಿ ಮೂರ್ತಿಗಳಾಗಬಹುದಂತೆ. ಹೇಗೆ ಈಶ್ವರನ ಪಾಲನೆ ಕರ್ತವ್ಯ ನಡೀತಿದೆ, ಹಾಗೆ ಅಂತ್ಯದಲ್ಲಿ ತಪಸ್ಸಿನ ಮೂಲಕ ತಮ್ಮ ವಿಕರ್ಮಗಳ ಹಾಗೂ ಪ್ರತಿಯೊಂದು ಆತ್ಮನ ತಮೋಗುಣಿ ಸಂಸ್ಕಾರ ಅಥವಾ ಪ್ರಕೃತಿಯ ತಮೋಗುಣವನ್ನ ಭಸ್ಮ ಮಾಡುವಂತ ಕರ್ತವ್ಯ ಆಗ್ಬೇಕಾಗತ್ತಂತೆ. ಇದಕ್ಕಾಗಿ ಸದಾ ಏಕರಸ ಸ್ಥಿತಿಯ ಆಸನದಲ್ಲಿ ಕೂತ್ಕೊಂಡು ತಮ್ಮ ತಪಸ್ವಿ ರೂಪವನ್ನ ಪ್ರತ್ಯಕ್ಷಗೊಳಿಸಬೇಕು. ತಮ್ಮ ಪ್ರತಿಯೊಂದು ಕರ್ಮೇಂದ್ರಿಯದಿಂದ ದೇಹಾಭಿಮಾನದ ತ್ಯಾಗ ಹಾಗೂ ಆತ್ಮಾಭಿನಿಯಾಗುವ ತಪಸ್ಸು ಪ್ರತ್ಯಕ್ಷ ರೂಪದಲ್ಲಿ ಕಾಣಿಸ್ಬೇಕು. ಸಂಸ್ಕಾರಗಳ ಘರ್ಷಣೆಯಿಂದ ಪಾರಾಗೋದಕ್ಕಾಗಿ ಬಾಲಕ ಮತ್ತು ಮಾಲಿಕ ತತ್ವದ ಸಮತೋಲನವನ್ನು ನೀಡಬೇಕು ಅಂತ ಬಾಬಾ ತಿಳಿಸಿದಾರಣ್ಣ.